ವೆಲ್ಕಮ್ ಟು ವಿಶ್ಫುಲ್ ಅಡುಗೆ ಮನೆ. ಇವತ್ತು ಒಂದು ಕಪ್ ರವೆಯಿಂದ ಆಶಾ ನಾವೊಂದು ಹೊಸದಾಗಿ ದಿಢೀರಾಗಿ ಆಗೋಂತ ರೆಸಿಪಿನ ಮಾಡೋಣ. ಸೊ ಇವಾಗ ನೋಡಿ, ಇಲ್ಲಿ ಉಪ್ಪಿಟ್ಟಿನ ರವೆನ ತಗೊಂಡಿರೋದು, ಬಿಳಿ ರವೆ. ಚಿರೋಟಿ ರವೆ ಹಾಕೋದ್ರಿಂದ ಸ್ವಲ್ಪ ಅಂಟಂಟಾಗುತ್ತೆ, ಆಮೇಲೆ ಒಳಗಡೆ ಸ್ಪಾಂಜಿನೆಸ್ ಬರಲ್ಲ. ಸೊ ಹಂಗಾಗ್ಬಿಟ್ಟು ಇಲ್ಲಿ ನಾವು ದಪ್ಪ ರವೆನ ತಗೊಂಡಿರೋದು, ತುಂಬಾ ಸುಲಭವಾಗಿ ಮಾಡ್ಕೊಬಹುದು. ಇವಾಗ ಈ ರವೆ ಒಳಗಡೆ ಆಶಾ ಸಣ್ಣದಾಗಿ ಹೆಚ್ಚಿರುವಂತದ್ದು ನಾವು ಇಲ್ಲಿ ಟೊಮೆಟೋನ ಹಾಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಟೊಮೆಟೋ, ಎರಡು ಟೊಮೆಟೋನ ತಗೊಂಡಿದೀವಿ. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿದ ಎರಡು ಈರುಳ್ಳಿನ ಹಾಕೊಳ್ತಾ ಇದೀವಿ ನೋಡಿ. ಒಂದು ಕ್ಯಾರೆಟ್ ಅನ್ನ ತುರಿದು ಬಿಟ್ಟು ಹಾಕೊಳ್ತಾ ಇದೀನಿ. ನಿಮ್ಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿನ ಸೇರಿಸ್ಕೊಂಬಹುದು ನೋಡಿ. ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿರೋದು ಹಾಕೊಳ್ತಾ ಇದೀನಿ ನೋಡಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋಬೇಕು ನೋಡಿ. ಇವಾಗ ಸೋಡಾನ ಸೇರಿಸ್ಕೊಳ್ತಾ ಇದೀವಿ. ನಾವ್ ಇನ್ಸ್ಟೆಂಟ್ ಆಗಿ ಮಾಡ್ತಿರೋದ್ರಿಂದ ಸೋಡಾನ ಸೇರಿಸ್ಕೊಬೇಕಾಗತ್ತೆ ನೋಡಿ. ಇವಾಗ ಒಂದು ಬೌಲ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದೀವಿ. ಸ್ವೀಟ್ ಮೊಸರು, ಹುಳಿ ಮೊಸರ? ಇದು ಹುಳಿ ಮೊಸರು. ಯಾಕಂದ್ರೆ ಎಷ್ಟು ರವೆ ತಗೊಂಡಿದ್ದೀರಾ ಅದ್ರದ ಅರ್ಧ ಇಲ್ಲಿ ನಾವು ಮೊಸರನ್ನ ತಗೊಂಡಿರೋದು. ನಾವು ಇಷ್ಟನ್ನು ಹಾಕಿ ನೀಟಾಗಿ ಕಲಸ್ಕೊಬೇಕಲ್ವ ಪ್ರತಿಭಾ? ಹೌದು, ಇದು ನೀಟಾಗಿ ಕಲಸ್ಕೋಬೇಕು. ತುಂಬಾ ಹೆಲ್ದಿ ಇದೆ. ಇದ್ರಲ್ಲಿ ನೀವು ಗ್ರೀನ್ ಪೀಸ್ ಹಾಕೋಬಹುದು, ಹಸಿ ವಟಾಣಿ ಎಲ್ಲ ಬರುತ್ತಲ್ಲ ಅದನ್ನು ಹಾಕೋಬಹುದು. ಕ್ಯಾಪ್ಸಿಕಮ್ ಸಣ್ಣದಾಗಿ ಕಟ್ ಮಾಡಿ ಹಾಕೋಬಹುದು. ಕ್ಯಾಬೇಜ್ ಅನ್ನು ಸಹ ತುರಿದು ಬಿಟ್ಟು ಹಾಕೋಬಹುದು. ಸೊ ಇದನ್ನೆಲ್ಲಾನು ನಾವು ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ನೀಟಾಗಿ ಒಂದು ಬ್ಯಾಟರ್ ಅನ್ನ ಮಾಡ್ಕೊಳ್ಳೋಣ ನೋಡಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಳ್ಳೋಣ ಈ ಸ್ಪೂನಲ್ಲಿ. ಈ ಸೌಟಿಂದ ಒಂದೆರಡು ಸೌಟ್ ಹಾಕೊಂಡಿರೋದು, ಜಾಸ್ತಿ ನೀರು ಹಾಕಂಗಿಲ್ಲ, ಗಟ್ಟಿಗೆ ಇರ್ಬೇಕು ಇದು ನೋಡಿ. ನಾವು ಮಿಕ್ಸ್ ಮಾಡಿದ್ವಲ್ಲ ನೋಡಿ, ಈ ಹದ ತೋರಿಸ್ತಾ ಇದನ್ನೆಲ್ಲ ಈ ಹದದಲ್ಲಿ ಇರಬೇಕು. ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ಳೋಣ ನೋಡಿ. ಇವಾಗ 5 ನಿಮಿಷ ಆಗಿದೆ. ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಂಡ್ ಬಂದಿದೀವಿ. ಸೊ ನೋಡಿ, ಇಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಹಿಂಗು, ಹಸಿಮೆಣಸಿನ್ಕಾಯಿ, ಒಂದೆರಡು ಕಾಳಷ್ಟು ಕಡಲೆ ಬೇಳೆನ ಹಾಕೊಂಡಿರೋದು, ಆಮೇಲೆ ಕರಿಬೇವನ್ನ ಹಾಕೊಂಡಿರೋದು ಆಶಾ. ಇಷ್ಟೆಲ್ಲಾನು ನಾವು ನಾರ್ಮಲ್ ಆಗಿ ನೀವು ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕೋತಿರಲ್ಲ ಆ ತರ ಒಗ್ಗರಣೆನ ಹಾಕೊಂಡು ಬಂದಿರೋದು. ಈ ತರ ಒಗ್ಗರಣೆ ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಆಮೇಲೆ ಕಲರ್ ಬರುತ್ತೆ. ನಿಮ್ಗೆ ಬೇಡ, ನಮ್ಗೆ ಒಗ್ಗರಣೆ ಬೇಡ ಅಂದ್ರೆ ಹೀಗೇನು ಮಾಡ್ಕೋಬಹುದು. ನಾನು ಹಸಿಮೆಣಸಿನ್ಕಾಯಿನೂ ಒಗ್ಗರಣೆಗೆ ಹಾಕೊಂಡಿದ್ದೀನಿ, ಯಾಕಂದ್ರೆ ಅದ್ರದ್ದು ಒಂದು ಸ್ವಲ್ಪ ಖಾರ ಬಿಟ್ಕೊಳ್ಳಿ ಅಂತ. ನಿಮಗೆ ಬೇಡ ಅಂದ್ರೆ ನೀವು ಮೊದಲು ಈರುಳ್ಳಿ ಎಲ್ಲ ಹಾಕಿದ್ವಲ್ಲ ಆ ಟೈಮಲ್ಲಿ ಕೂಡ ಹಾಕೋಬಹುದು. ಹಾಕೋಬಹುದು. ಸೊ ನೋಡಿ, ಇವಾಗ ಇದೆಲ್ಲ ರೆಡಿ ಆಗಿದೆ. ಈ ಹಿಟ್ಟು ರೆಡಿ ಆಗಿದೆ, ಎಲ್ಲ ರೆಡಿ ಆಗಿದೆ ನೋಡಿ. ಒಂದು ಸಣ್ಣ ಬಾಣಲಿನ ತಗೊಂಡಿದೀವಿ, ಮೀಡಿಯಂ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಡಿದೀವಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆನ ಹಾಕೊಂಡಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡೋಣ ನೋಡಿ. ಈ ತರ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಎದ್ದ ತಕ್ಷಣ ಈಸಿ ಆಗಿರುತ್ತೆ ಅಲ್ವಾ ಪ್ರತಿಭಾ? ಹೌದು. ಸೊ ನೋಡಿ, ಇದು ಬ್ಯಾಟರ್ ನಾವೇನ್ ಮಾಡ್ಕೊಂಡಿದೀವಲ್ಲ ಈ ಇದಕ್ಕೆ, ಕೇಕ್ಕೆ ರವೆ ಕೇಕ್, ಇದು ರವೆ ಖಾರ ಕೇಕು. ಸೊ ಇದಕ್ಕೆ ಈ ಬ್ಯಾಟರ್ ಅನ್ನ ಹಾಕೊಳ್ಳೋಣ ನೋಡಿ. ಈ ತರ ಲಂಚ್ ಬಾಕ್ಸ್ ಸೂಪರ್ ಆಗಿರುತ್ತೆ, ತುಂಬಾನೇ ಸೂಪರ್ ಆಗಿರುತ್ತೆ. ಈವ್ನಿಂಗ್ ಮಕ್ಕಳು ಬಂದಾಗ ಮಾಡ್ಕೊಟ್ರು ತುಂಬಾ ಖುಷಿ ಪಡ್ತಿರ್ತಾರೆ. ಸೊ ಇವಾಗ ಇದನ್ನ ರವೆದು ನಾವೇನ್ ಕೇಕ್ ಹಾಕೊಂಡಿದೀವಲ್ಲ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆನ ಹಾಕೊಂಡು ಇದ್ರ ಮೇಲೆ ಮುಚ್ಚಳನ ಮುಚ್ಚಿ ಲೋ ಫ್ಲೇಮ್ ಅಲ್ಲಿ, ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ನಾವು 1 ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ನೋಡಿ. ಇವಾಗ 1 ನಿಮಿಷ ಆಗಿದೆ, ಲಿಡ್ ಅನ್ನ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದನ್ನ ನೋಡಿ ನೋಡಿ. ಕಾರ್ನ್ ಹಾಕಿದ್ರೆ ಇನ್ನೂ ಹೆಲ್ದಿಯಾಗಿ ಆಗುತ್ತೆ, ಪಿಜ್ಜಾ ತರಾನೇ ಕಾಣಿಸುತ್ತೆ. ಬೇಕಂದ್ರೆ ನೀವು ಇನ್ನೊಂದ್ ಸೈಡ್ ಇದನ್ ಮಾಡಿ ರೋಸ್ಟ್ ಮಾಡಿ ಆಮೇಲೆ ಮೇಲ್ಗಡೆ ಚೀಸ್ ಅನ್ನ ಗ್ರೇಟ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಇದು ಜಸ್ಟ್ ಒಂದ್ಸರ್ತಿ ಈ ತರ ನಾವು ತಿರುಗಿಸ್ಕೊಳ್ಳೋಣ. ಸೊ ನೋಡಿ, ಇದು ನಿಧಾನಕ್ಕೆ ನಾವು ತಿರುಗಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಒಗ್ಗರಣೆ ಬಾಣಲಿಯಲ್ಲಿ ನಾವು ಪ್ಯಾನ್ ಕೇಕ್ ತರ ರವೆದು ಖಾರ ಪ್ಯಾನ್ ಕೇಕ್ ಮಾಡಿರೋದು. ಸೊ ಒಗ್ಗರಣೆ ಬಾಣಲಿಯಲ್ಲಿ ಸಹ ನಾವು ಈ ತರ ಒಂದು ಹೆಲ್ದಿ ರೆಸಿಪಿನ ಮಾಡ್ಬೋದು. ಇದು ಒಂದೇ ಒಂದು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕ್ಬಿಟ್ರೆ ಅವರಿಗೆ ಇಡೀ ದಿನ ಹಸಿವಾಗಲ್ಲ, ಅಷ್ಟು ನ್ಯೂಟ್ರಿಷನ್ ಅವ್ರಿಗೆ ಸಿಗುತ್ತೆ. ಇವನ್ನ ಇದ್ರ ಒಳಗಡೆ ಹಸಿ ಬಟಾಣಿಯನ್ನು ಹಾಕೋಬಹುದು ನೋಡಿ. ಇವಾಗ ಇದು ಎರಡು ಸೈಡ್ ಚೆನ್ನಾಗಿ ಬೇಯ್ದಿದೆ, ಇದನ್ನ ನಾವು ಸರ್ವ್ ಮಾಡೋಣ ಆಶಾ. ಸೊ ನೋಡಿ, ಇವಾಗ ಒಂದು ತಟ್ಟೆಯಲ್ಲಿ ನಾವು ಮಾಡ್ಕೊಂಡಿರುವಂತ ಪ್ಯಾನ್ ಕೇಕ್ ಅನ್ನ ಹಾಕೊಳ್ಳೋಣ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು ಕೇಕು ನೋಡಿ. ಹಿಂದ್ಗಡೆ ಭಾಗನು ತುಂಬಾ ಚೆನ್ನಾಗಿ ಬೇಯ್ದಿದೆ, ಇದನ್ನು ಇಷ್ಟು ಚೆನ್ನಾಗಾಗಿದೆ. ಇವಾಗ ನಿಮ್ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಇಷ್ಟು ಚೆನ್ನಾಗಾಗಿದೆ ನೋಡಿ. ತುಂಬಾ ಹೆಲ್ದಿ ರೆಸಿಪಿ ಇದೆ ಮಕ್ಕಳಿಗೆ. ಹೌದು, ಮಕ್ಕಳಿಗಾದ್ರು ಇನ್ನ ಹೆಲ್ದಿ. ಇದನ್ನ ನಾವು ಒಂದ್ ಸ್ವಲ್ಪ ಕೆಚಪ್ ಜೊತೆ ಸರ್ವ್ ಮಾಡೋಣ.
ಇದಕ್ಕೆ ಯಾವುದೇ ತರ ಚಟ್ನಿ ಬೇಕಂತಿಲ್ಲ, ಏನೂ ಇಲ್ಲ. ಹೀಗೇನು ತಿನ್ಬೋದು ಅಥವಾ ಕೆಚಪ್ ಜೊತೆ ತಿನ್ಬೋದು, ಇಲ್ಲ ನಾವು ತಿರುವಿಗೆ ಹಾಕಿದ ನಂತರ ಮೇಲ್ಗಡೆ ಚೀಸ್ ಅನ್ನ ಗ್ರೇಟ್ ಮಾಡಿ ಮುಚ್ಚಿಬಿಟ್ಟು ಇದೇ ತರ ಎತ್ತಿ ನಿಮ್ಮ ಮಕ್ಕಳಿಗೆ ಬಾಕ್ಸಿಗೂ ಕೊಡ್ಬೋದು. ಅಷ್ಟು ಹೆಲ್ದಿ ರೆಸಿಪಿ ಇದೆ. ಸೊ ನೋಡಿ, ಇದು ನಿಮ್ಗೆ ಕಟ್ ಮಾಡಿ ತೋರಿಸಿದ್ದೀನಿ ನೋಡಿ. ಒಳಗಡೆ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ ನೋಡಿ. ಈ ಥರ ಕೆಚಪನ್ನು ಹಚ್ಕೊಂಡು ನೀವು ತಿಂತಾ ಇದ್ರೆ ನಿಮಗೆ ಈ ರೆಸಿಪಿ ಹೇಗನ್ನಿಸ್ತು ಅಂತ ವಿಶ್ವಲ್ ಅಡುಗೆ ಮನೆಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.